ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರ ಮನೆಯಲ್ಲೂ ಕೋಲ್ಡು, ಕಾಫು, ಜ್ವರ ಎಲ್ಲರಿಗೂ ಇದೇ ರೀತಿ ನಡೀತಾ ಇದೆ. ಬ್ಯಾಂಗ್ಳೂರ್ ವೆದರೇ ಆ ರೀತಿ ಇದೆ. ಅದಿತಿಗೂ ಜ್ವರ ಮತ್ತು ಕೋಲ್ಡ್ ಕಾಫ್ ಇತ್ತು. ಈಗ ಸ್ವಲ್ಪ ಕಾಫ್ ಇದೆ, ಅದಕ್ಕೋಸ್ಕರ ಒಂದು ಹೋಮ್ ರೆಮಿಡಿ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಅಡುಗೆ ಮನೆಗೆ ಹೋಗಿದ ತಕ್ಷಣ ನೀನು ಎದ್ದೇ ಇರಲಿಲ್ಲ. ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಇವತ್ತು ಒಂದು ಬೀಟ್ರೋಟ್ ಕಿಚಡಿ ಮಾಡ್ತಿದ್ದಾರೆ, ತುಂಬ ಒಳ್ಳೆಯದು. ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಇದನ್ನು ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಏನು ಬೆನಿಫಿಟ್ಸು, ಹೇಗೆಲ್ಲ ಮಾಡೋದು ಅಂತ ನಾನು ಸಿಂಪಲ್ಲಾಗಿ ಒಂದು ಕ್ವಿಕ್ ರೆಸಿಪಿ ಸಹ ಬಾಣಂತಿಯರಿಗೆ ತೋರಿಸ್ತಿದ್ದೀನಿ. ಇದನ್ನು ಬ್ರೇಕ್ಫಾಸ್ಟಿಗೆ ತಿನ್ಬಹುದು ಅಥವಾ ಊಟಕ್ಕಾದರೂ ತಿನ್ಬೋದು. ಇವತ್ತು ನನಗೆ ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡಿಕೊಡ್ತಿದ್ದಾರೆ. ಮೊದಲಿಗೆ ಒಂದು ಚಿಕ್ಕ ಗಾತ್ರದ ಬೀಟ್ರೂಟ್ನ ತೊಗೊಂಡಿದ್ದಾರೆ, ಅದನ್ನು ಪೀಲ್ ಮಾಡಿ ಕಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಒಂದು ಟೊಮ್ಯಾಟೊ, ಒಂದು ಸ್ಮಾಲ್ ಗಾತ್ರದ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಆ್ಯಂಡ್ ಕರಿಬೇವು. ಈಗ ತುಪ್ಪ ಹಾಕಿಲ್ಲ ಅನಿಸುತ್ತೆ, ಎಣ್ಣೆ ಹಾಕಿದ್ದಾರೆ, ಕಡಲೆಕಾಯಿ ಎಣ್ಣೆಗೆ ಜೀರಿಗೆ, ಸಾಸಿವೆ ಆ್ಯಂಡ್ ಕರಿಬೇವು, ಬೆಳ್ಳುಳ್ಳಿ ಆ್ಯಂಡ್ ಈರುಳ್ಳಿ ಇದನ್ನು ಹಾಕಿ ಚೆನ್ನಾಗಿ ಸಾಟ್ ಮಾಡ್ಕೊಳ್ಬೇಕು. ಜೊತೆಗೆ ಬೀಟ್ರೋಟು ಆ್ಯಂಡ್ ಟೊಮ್ಯಾಟೊನೂ ಹಾಕ್ಕೊಂಡಿದ್ದಾರೆ. ಯೂಶಲಿ ನಾನು ಮಾಡುವಾಗ ಎಲ್ಲ ಒಂದೊಂದನ್ನು ಹಾಕಿ ರೋಸ್ಟ್ ಮಾಡಿ ಅದಾದಮೇಲೆ ಹಾಕ್ತಿದ್ದೆ. ಮೆನ್ ಇಸ್ ಅ ಮೆನ್ ಅಲ್ಲ, ಅವ್ರಿಗಷ್ಟು ಪೇಷನ್ಸ್ ಇರಲ್ಲ. ಸೊ ಎಲ್ಲನೂ ಹೊಟ್ಟಿಗೆ ಹಾಕಿ ಈ ರೀತಿ ಚೆನ್ನಾಗಿ ಒಗ್ಗರಣೆ ಮಾಡ್ತಿದ್ದಾರೆ. ತುಪ್ಪ ಕಂಪ್ಲೀಟಾಗಿ ಮನೇಲಿ ಖಾಲಿ ಆಗಿಬಿಟ್ಟಿದೆ. ನಾವು ಹೊರಗಡೆಯಿಂದ ಯೂಶಲಿ ತರಲ್ಲ. ಓದ್ಸಲ ಕೆನೆ ಕಡಿಮೆ ಇತ್ತು ಅಂತ ಅಂದ್ಬಿಟ್ಟು ನಂದಿನಿದು 1 kg ತರಿಸ್ಬಿಟ್ಟು ನಾವು ಬೆಣ್ಣೆ ಮಾಡ್ಕೊಂಡಿದ್ವಿ. ಈ ಸಲ ಇಲ್ಲಾಂದ್ರೂ 2-3 kg ಅಷ್ಟು ಆಗಿಬಿಟ್ಟಿದೆ ಕೆನೆನೆ. ಅದನ್ನೇ ನಾವು ಮಾಡ್ಕೊಳ್ಬೇಕು. ಬಟ್ ಈಗ ತುಂಬ ಕೋಲ್ಡ್ ಇದೆ ಅಲ್ಲ, ನಾನಂತೂ ಕೋಲ್ಡ್ ಮುಟ್ಟಲ್ಲ, ಬಟ್ ಸ್ಟಿಲ್ ಆದ್ರೂ ಮಿಕ್ಸರ್ ಜಾರ್ಗೆ ಹಾಕ್ಕೊಡ್ಬೇಕು, ಅದೆಲ್ಲ ಕೋಲ್ಡ್ ಆಗುತ್ತೆ. ಅದಕ್ಕೆ ಬೇಡ, ಒಂದು 3-4 ದಿನ ನೀನು ಸುಧಾರಿಸ್ಕೊ, ಅದಾದಮೇಲೆ ಬೆಣ್ಣೆ ಮಾಡ್ಕೊಳ್ಳೋಣ, ತುಪ್ಪ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಈ ರೀತಿ ರೋಸ್ಟ್ ಆದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅರಿಶಿನ ಹಾಕ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಸಾಟ್ ಮಾಡ್ಕೊಳ್ಬೇಕು. ಯಾಕಪ್ಪ ಈ ಟೈಮಲ್ಲಿ, ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಬೀಟ್ರೂಟ್ ತುಂಬ ಒಳ್ಳೆಯದು ಅಂತಂದರೆ, ಇದರಿಂದ ನಮಗೆ ಎನಿಮಿಯಾ ಅಂದರೆ ರಕ್ತ ಎಲ್ಲ ಕಡಿಮೆ ಆಗಿರುತ್ತಲ್ಲ ಡೆಲಿವರಿ ಟೈಮಲ್ಲಿ, ಅದು ಚೆನ್ನಾಗಿ ರಿಕವರ್ ಆಗುತ್ತೆ. ಈ ಒಂದು ಕಿಚಡಿ ಮಾಡೋದಕ್ಕೆ ಏನು ಪ್ರಪೋರ್ಷನ್ ಬೇಳೆ ಮತ್ತು ಅಕ್ಕಿ ತೊಗೊಳ್ಬೇಕು ಅಂತಂದರೆ, ಆಲ್ಮೋಸ್ಟ್ ಅರ್ಧ ಲೋಟದಷ್ಟು ಅಕ್ಕಿ ತೊಗೊಂಡು ಒಂದು ಸ್ವಲ್ಪ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಹೆಸರು ಬೇಳೆನ ತೊಗೊಳ್ಬೇಕಾಗತ್ತೆ. ಹೆಸರು ಬೇಳೆನೇ ಹಾಕಿದ್ರೆ ತಂಪು. ಹೆಸರು ಬೇಳೆ ಹಾಕೋದ್ರಿಂದ ಈ ಟೈಮಲ್ಲಿ ನಮಗೆ ಎಕ್ಸಸ್ ಆಫ್ ಹೀಟ್ ಆಗುತ್ತೆ ಅಲ್ವಾ, ಸೊ ಅದು ಕಡಿಮೆ ಆಗುತ್ತೆ. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಬೇರೆ ಮಸಾಲ ಬೇಡ. ಧನಿಯಾ ಪುಡಿ ಆಗಿರಬಹುದು, ಖಾರದ ಪುಡಿ ಆಗಿರ್ಬೋದು ಬೇಡ. ಈ ಟೈಮಲ್ಲಿ ನಾವು ಎಷ್ಟು ಕಡಿಮೆ ಮಸಾಲೆಗಳನ್ನ ತಿಂತೀವಿ ಅಷ್ಟು ಒಳ್ಳೆಯದು. ಜೀರ್ಣ ಸಹ ಚೆನ್ನಾಗಾಗತ್ತೆ. ಬಾಣಂತನ ಟೈಮಲ್ಲಿ ಒಂದು 3 ತಿಂಗಳು, ಮಿನಿಮಮ್ 3 ತಿಂಗಳು ಅಥವಾ 5 ತಿಂಗಳವರೆಗೂ ಎಷ್ಟು ಉಪ್ಪು, ಖಾರ, ಹುಳಿ ಎಲ್ಲ ಕಡಿಮೆ ತಿಂದರೆ ನಮ್ಮ ಬಾಡಿಗೆ ಒಳ್ಳೆಯದು. ಬೀಟ್ರೂಟ್ ಇನ್ನೊಂದು ಬೆನಿಫಿಟ್ಸ್ ಏನು ನಮ್ಮ ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಅಂತಂದರೆ, ಡೈಜೆಷನ್ನ ಚೆನ್ನಾಗಿ ಮಾಡುತ್ತೆ. ಇವಾಗ ಜೀರ್ಣ ಆಗಲ್ಲ, ಜೀರ್ಣ ಆದ್ರೂ ಮೋಷನ್ ಪ್ರಾಬ್ಲಮ್ ಅದೆಲ್ಲ ಇರುತ್ತೆ ಅಲ್ಲ, ಡೈಜೆಷನ್ ಚೆನ್ನಾಗಿ ಆದರೆ ಮೋಷನ್ ಕ್ಲಿಯರ್ ಆಗುತ್ತೆ. ಬೇಗ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಇರೋ ರೀತಿ ಮೋಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಬೀಟ್ರೂಟ್. ನೀರನ್ನ ಹೆಚ್ಚಿಸ್ಕೊಂಡು, ಈಗ 1 ಲೋಟಕ್ಕೆ ಮಿನಿಮಮ್ 3-4 ಲೋಟ ನೀರು ಹಾಕ್ತಾರೆ. ನೀರನ್ನ ಹೆಚ್ಚಿಸ್ಕೊಂಡು ಅಕ್ಕಿ ಮತ್ತು ಬೇಳೆ ತೊಳೆದಿಟ್ಕೊಂಡಿರ್ಬೇಕಾಗತ್ತೆ. ಅದನ್ನು ಹಾಕಿ ಒಂದು 4-5 ವಿಷಲ್ ಹಾಕಿಸ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ನಮ್ಮ ಕಿಚಡಿ. ಹೇಗಾಗಿದೆ ಅಂತ ಆಮೇಲೆ ತೋರಿಸ್ತೀನಿ. ಮೊದಲಿಗೆ ರೆಮಿಡಿನ ತೋರಿಸ್ತಾ ಇದ್ದೀನಿ, ಕಾಫ್ ರೆಮಿಡಿ. ಅದಿತಿಗೆ ತುಂಬ ಕಾಫ್, ನೈಟೆಲ್ಲ ಕೆಮ್ತಿದ್ರು, ಜ್ವರ ಎಲ್ಲ ನಿಂತುಬಿಟ್ಟಿದೆ, ಬಟ್ ಕಾಫ್ ಇದೆ. ಇದಕ್ಕೆ ಏನೇನು ಬೇಕು ಅಂತಂದರೆ, ಒಂದು ದೊಡ್ಡ 2 ಟೀ ಸ್ಪೂನಷ್ಟು ಜೇನುತುಪ್ಪ ತೊಗೊಳ್ಬೇಕಾಗತ್ತೆ. ನಾವು ಜೇನುತುಪ್ಪ ಯೂಸ್ ಮಾಡ್ತಿರೋದು ಬೇರೆ ಬ್ರ್ಯಾಂಡ್, ಅಡ್ವರ್ಟೈಸ್ಮೆಂಟಲ್ಲೆಲ್ಲ ತೋರಿಸ್ತಾರಲ್ಲ ಆ ಬ್ರ್ಯಾಂಡ್ ಅಲ್ಲ, ಇದು ಆರ್ಗ್ಯಾನಿಕ್ ಶಾಪಲ್ಲಿ ಕೂರ್ಗದು ಹನಿನ ಯೂಸ್ ಮಾಡ್ತಿದ್ದೀವಿ. ಆ ಬಾಟಲ್ ಕೆಳಗಡೆ ಯಾವುದೇ ರೀತಿ ಸಕ್ಕರೆ ಪಾಕ ಥರ ಹಾಗೆ ಎಲ್ಲ ಕಂಪ್ಲೀಟ್ ಬಾಟಲ್ನ ಯೂಸ್ ಮಾಡ್ಕೊಳ್ಬೋದು ನಾವು. ಆ್ಯಂಡ್ ಒಂದು 1/4 ಟೀ ಸ್ಪೂನಷ್ಟು ಚಕ್ಕೆ ಪುಡಿನ ತೊಗೊಳ್ಳಿ. ಚಕ್ಕೆ ಪುಡಿ ಇಲ್ಲ ಅಂತಂದರೆ ಮನೆಯಲ್ಲೇ ಚಕ್ಕೆ ಇರೋದನ್ನು ನೀವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ರೆ ಪುಡಿ ಆಗುತ್ತೆ. ಆ್ಯಂಡ್ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ಬೇಕು. ಅರಿಶಿನ ನಮ್ಮ ಬಾಡಿಯಲ್ಲಿರುವಂತಹ ಇನ್ಫೆಕ್ಷನ್ ಎಲ್ಲ ತುಂಬ ಬೇಗ ಕಡಿಮೆ ಮಾಡುತ್ತೆ. ಆ್ಯಂಡ್ 1 ಸ್ಪೂನಷ್ಟು ಶುಂಠಿ ರಸ ಹಾಕ್ಕೊಳ್ಬೇಕಾಗತ್ತೆ. ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ, ಅದಿತಿ ನಿಜವಾಗ್ಲೂ ಇದನ್ನೆಲ್ಲ ಕುಡಿತಾರಾ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕಾಫ್ಗೆ. ನಮ್ಮ ಮನೆಯಲ್ಲಿ ಕಾಫ್ ಬಂತು ಅಂತಂದರೆ ಈ ರೆಮಿಡಿ ಇದ್ದೇ ಇರ್ತಿತ್ತು. ಅದಕ್ಕೋಸ್ಕರ ಅದಿತಿಗೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡ್ತಿದ್ದೀನಿ. ಈಗ ಒಂದು 1/4 ಟೀ ಸ್ಪೂನಷ್ಟು ನಿಂಬೆಹಣ್ಣು ಹಾಕ್ಕೊಳ್ಬೇಕಾಗತ್ತೆ. ನಿಂಬೆಹಣ್ಣು ವಿಟಮಿನ್ ಸಿ ಇರೋದ್ರಿಂದ ಇಮ್ಯುನಿಟಿನ ಚೆನ್ನಾಗಿ ಡೆವಲಪ್ ಮಾಡುತ್ತೆ. ಇದನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜೇನುತುಪ್ಪ ಇಸ್ ಅ ನ್ಯಾಚುರಲ್ ರೆಮಿಡಿ. ನೀವು 1 ವರ್ಷದಿಂದ ಜೇನುತುಪ್ಪ ಕೊಡಬಹುದು ಆ್ಯಸ್ ಪರ್ ದ ಇಂಗ್ಲಿಷ್ ಮೆಡಿಸಿನ್. ಬಟ್ ಆಯುರ್ವೇದದಲ್ಲಿ ಮಕ್ಕಳಿಗೆ, ಹುಟ್ಟಿದ ಮಕ್ಳಿಗೂ ಸಹ ಅಂತಂದರೆ ಕೆಲವರು ಹುಟ್ಟಿದ ತಕ್ಷಣವೇ ಮಕ್ಳುಗಳಿಗೆ ಜೇನುತುಪ್ಪ ತಿನ್ನಿಸ್ತಾರಲ್ಲ, ಆ ರೀತಿ ಅಲ್ಲ.
ಟ್ರೀಟ್ಮೆಂಟ್ಗೆಲ್ಲ ತುಪ್ಪಕ್ಕೆ ಜೇನುತುಪ್ಪ ಬಳಸ್ಕೊಂಡು ನಾವು ಮಕ್ಕಳಿಗೆ ಲೇಹ್ಯ ಎಲ್ಲ ಬೆಳೆಸ್ತೀವಿ. ಆದರೆ ಇಂಗ್ಲೀಷ್ ಮೆಡಿಸನ್ನ ಬಳಸೋರು, ಅದನ್ನು ನಂಬೋರು ಜೇನುತುಪ್ಪನ 1 ವರ್ಷದವರೆಗೂ ಕೊಡೋದಿಲ್ಲ. ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು ಇದು. ಹನಿ ಮತ್ತು ಚಕ್ಕೆ ಪೌಡರ್ ನಮ್ಮ ಗಂಟಲನ್ನು ತುಂಬ ಚೆನ್ನಾಗಿ ಸೂತ್ ಮಾಡುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ. ಆದಿತ್ಯ ಅಂತೂ ಕುಡಿಯೋದಕ್ಕೇನೆ ರೆಡಿ ಇರಲಿಲ್ಲ, ಬೇಡ ಬೇಡ. ಬಟ್ ಅವ್ರ ಕಾಫ್ ನೋಡಿದ್ರೆ ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ. ಚೆನ್ನಾಗಿದ್ಯಾ? ಇಷ್ಟ ಆಯ್ತು, ಬುಲ್ಲಂಗೆ ಇಷ್ಟ ಆಯ್ತು. ಆಮೇಲೆ ಕುಡಿತೀರಾ? ಅದಿತಿ ಕುಡಿದ್ರು, ನೆಮ್ಮದಿ ಆಯಿತು. ಈ ಹೋಮ್ ರೆಮಿಡಿನ ನೀವು ಕೆಮ್ಮಿದ್ರೆ ನಿಮ್ಮ ಮಕ್ಕಳಿಗೆ 1 ವರ್ಷದ ಮೇಲ್ ಮಕ್ಳಿಗೆ ಕೊಡ್ಬೋದು, ದೊಡ್ಡವರು ಸಹ ಕುಡಿಬೋದು. ಮಿಕ್ಕದನ್ನು ನಾನು ಕುಡ್ಕೊಂಡೆ, ಯಾಕಂತಂದರೆ ನನಗೂ ಸ್ವಲ್ಪ ಕೋಲ್ಡು ಕಾಫ್ ಎಲ್ಲ ಆಗಿದೆಲ್ಲ. ಕೆಮ್ಮೇನಿಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಗಂಟ್ಲು ನೋವು ಥರ. ಈ ರೀತಿ ಕಿಚಡಿ ಆಗಿತ್ತು. ಅದಿತಿಗೂ ಇದೇ ಕಿಚಡಿ, ಬೀಟ್ರೋಟ್. ಮಕ್ಕಳ ರಕ್ತಹೀನತೆಯನ್ನು ಸುಧಾರಿಸುತ್ತೆ. ಅದಿತಿಗೆ ಲಾಸ್ಟ್ ಇಯರ್ ನಾವು ಹಿಮೋಗ್ಲೋಬಿನ್ನ ಚೆಕ್ ಮಾಡಿಸಿದಾಗ 9.8 ಇತ್ತು. ಈ ಸಲ ಅದಿತಿಗೆ 11.8 ಇನ್ಕ್ರೀಸ್ ಆಗಿದೆ. ಅಂತಂದರೆ ಅವ್ರ ಟೋಟಲ್ ಹಿಮೋಗ್ಲೋಬಿನ್ 11.8 ಇದೆ. 2 ಗ್ರಾಮ್ಸ್ ಅಷ್ಟು ಇಂಪ್ರೂವ್ ಆಗಿದೆ. ಬ್ಲಡ್ ಟೆಸ್ಟ್ ಮಾಡಿಸಿದ್ದಕ್ಕೂ ಏನೋ ಒಂಥರ ಸಮಾಧಾನ ಆಯಿತು, ಇನ್ಕ್ರೀಸ್ ಆಗಿದೆಯಲ್ಲ ಬ್ಲಡ್ ಅಂತ ಅಂದ್ಬಿಟ್ಟು. ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳ್ತಾರೆ, ಮೊಟ್ಟೆ ತಿನ್ಬೋದಾ ಬಾಣಂತನ ಟೈಮಲ್ಲಿ, ವೈಟ್ ಕಲರ್ ತಿನ್ನಬೇಕಾ, ಯೆಲ್ಲೋ ಕಲರ್ ತಿನ್ನಬೇಕಾ ಅಂತ ತುಂಬ ಕನ್ಫ್ಯೂಷನ್ಸ್ ಇದೆ. ಅದಕ್ಕೋಸ್ಕರ ನಾನು ಈ ಮಧ್ಯಾಹ್ನ ಇದನ್ನೇ ಊಟ ಮಾಡಿದ್ದು. ನನ್ನ ಊಟ ಇದೇ ಆಗಿತ್ತು. ನನ್ನ ಲಂಚ್ ಪ್ಲೇಟ್ ವಾಸ್ ಲುಕಿಂಗ್ ಲೈಕ್ ದಿಸ್. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ ಯಾವುದನ್ನು ತಿನ್ನಬೇಕು, ಏನು ತಿಂದರೆ ಏನು ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ. ಮೊಟ್ಟೆಯಲ್ಲಿ ನಮಗೆ 13 ಗ್ರಾಮ್ಸ್ ಆಫ್ ಪ್ರೋಟೀನ್ ಸಿಗತ್ತೆ. ವೈಟ್ ಕಲರ್ ತಿನ್ನಬೇಕಾ, ಯೆಲ್ಲೋ ಕಲರ್ ತಿನ್ನಬೇಕಾ, ಕನ್ಫ್ಯೂಷನ್ ಬೇಡ, ಎರಡೂ ಒಳ್ಳೆಯದು. ಕೆಲವರು ಹೇಳ್ತಾರೆ ಅದೇನೋ ಮಗುಗೆ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ, ಕೂದಲು ಬೆಳೆಯಲ್ಲ, ಅದು ಇದೆಲ್ಲ ಮಿತ್ತಾಗಿರುತ್ತೆ. ಮೊಟ್ಟೆಯ ಕಂಪ್ಲೀಟ್ ಭಾಗ ಒಳ್ಳೆಯದು. ನನಗೆ ಯಾಕೋ ತುಂಬ ಎಕ್ಸೆಸ್ ಆಫ್ ಈಟ್ ಆಗಿಬಿಟ್ಟಿದೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಊಟದ ಜೊತೆಗೇ ಒಂದು ಅರ್ಧ ಅವಕ್ಯಾಡೋನ ಹಾಗೆ ತಿಂತಾಯಿದ್ದೀನಿ. ಒಂದಿನ ಮಿಲ್ಕ್ ಶೇಕ್ನ ಮಾಡಿಸ್ಕೊಂಡು ಕುಡಿತೀನಿ, ಒಂದಿನ ಈ ರೀತಿನೂ ತಿಂತೀನಿ. ಸೊ ಇವತ್ತಿನ ಒಂದು ಲಂಚ್ ಪ್ಲೇಟ್ ನಂದು ಈ ರೀತಿ ಇತ್ತು. ಎಗ್ ರೈಸ್, ಮೊಟ್ಟೆ ಆ್ಯಂಡ್ ಅವಕ್ಯಾಡೋ. ಮಧ್ಯಾಹ್ನ ಅದಿತಿ ಊಟ ಮಾಡಲಿಲ್ಲ, ಊಟ ಬೇಡ ಬೇಡ ಅಂತ ಹೇಳ್ತಿದ್ರು. ಹಾಗೆ ಮಲ್ಕೊಂಡ್ರು. ಮಕ್ಕಳು ಹಾಗೆ ಮಲ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತಲ್ಲ. ಈ ರೀತಿ ಜ್ವರ ಬಂದಾಗ, ಕಾಫ್ ಕೋಲ್ಡ್ ಆದಾಗ ಇಟ್ಸ್ ನಾರ್ಮಲ್. ಕುರುವಿ ಕಾಫಿ ಟೈಮ್ಗೆ ಬಂದರು ಮನೆಗೆ. ಆವಾಗ ಕೇಳಿದ್ರು ಊಟನೇ ಮಾಡಿಲ್ಲ ಅಂತ. ನಾನು ಹೇಳಿದೆ, ಏನು ತಿಂತೀಯ ಹೇಳಪ್ಪ, ನೀನೇನು ತಿಂತೀಯೋ ನಾನು ಮಾಡ್ಕೊಡ್ತೀನಿ ಹೇಳು. ನಾನು ಹೇಳಿದೆ ಮಧ್ಯಾಹ್ನ ನೀವು ಎಗ್ ರೈಸ್ ಮಾಡಿಕೊಟ್ಟಿದ್ದೆ, ತಿನ್ನಲಿಲ್ಲ, ಇನ್ನೇನು ತಿಂತಾರೆ ಅಂತ ಹೇಳಿದಾಗ ಅವರು ಶಾವಿಗೆ ಉಪ್ಪಿಟ್ಟು ತಿಂತೀನಿ ಅಂತ ಹೇಳಿದ್ರ. ಸರಿ ಆಯಿತು ಬನ್ನಿ ಶಾವಿಗೆ ಉಪ್ಪಿಟ್ಟು ಮಾಡಿಕೊಡ್ತೀನಿ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿಕೊಡೋದಕ್ಕೆ ಶಾವಿಗೆನೇ ಮನೇಲಿರಲಿಲ್ಲ. ಹೊರಗಡೆ ಹೋಗ್ಬಿಟ್ಟು ತೊಗೊಂಡು ಬಂದು ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟು ಅದಿತಿ ಸ್ವಲ್ಪ ತಿಂದರು. ಅಪ್ಪ ನನಗಂತೂ ಅಯ್ಯೋ ಪಾಪ ಅಲ್ವಾ, ಅವ್ರಿಗೆ ಆಸೆ ಆಗಿಬಿಟ್ಟಿತ್ತು ಅನಿಸುತ್ತೆ ಶಾವಿಗೆ ಉಪ್ಪಿಟ್ಟು ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು. ಏನೋ ಒಂದು ಸ್ವಲ್ಪನಾದರೂ ತಿಂದ್ರಲ್ಲ ಅಂತ ಅಂದ್ಬಿಟ್ಟು ಸಮಾಧಾನ ಆಯಿತು. ಸೊ ಇವತ್ತಿನ ವ್ಲಾಗ್ ಇದೇ ಆಗಿತ್ತು. ಹೋಮ್ ರೆಮಿಡಿ ಫಾರ್ ಕಾಫ್ ಆ್ಯಂಡ್ ಕೋಲ್ಡ್. ನೀವು ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಿ. ನಿಜವಾಗ್ಲೂ ಕಾಫ್ ರಿಲೀಫ್ ಆಯಿತು ಅದಿತಿಗೆ. ಎಷ್ಟೋ ಬೆಟರ್ ಅಂತ ನನಗೆ ಫೀಲ್ ಆಗ್ತಿದೆ, ಕಡಿಮೆ ಆಯಿತು. ಯೂಶಲಿ ಅದಿತಿಗೆ ಕಾಫ್ ಶುರುವಾಗಿದ್ದು ನೈಟ್ ಟೈಮೇ ಜಾಸ್ತಿ. ಸೊ ಆ ಒಂದು ಬೆಳಗ್ಗೆನೇ ನಾನು ಈ ಒಂದು ರೆಮಿಡಿನ ಮಾಡಿದ್ದಕ್ಕೆ ಕಂಪ್ಲೀಟ್ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಮಕ್ಳಿಗೆ ಕೆಮ್ಮು ಕಡಿಮೆ ಆಗಿಬಿಟ್ರೆ ಜ್ವರನೂ ಕಡಿಮೆ ಆಗಿಬಿಡುತ್ತೆ. ಆ್ಯಂಡ್ ಆ ಒಂದು ಥ್ರೋಟ್ ಒಂಥರ ಡಿಸ್ಕಂಫರ್ಟ್ ಇರುತ್ತಲ್ಲ, ಅದೂ ಸಹ ಕಡಿಮೆ ಆಗಿಬಿಡುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಬಾಣಂತಿಯರಿಗೆ ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ಸಹ ತೋರಿಸಿದ್ದೀನಿ. ಅದರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ರಕ್ತ ಸಹ ಸೇರುತ್ತೆ ಆ್ಯಂಡ್ ಈ ಟೈಮಲ್ಲಿ ನಮಗೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ನಮ್ಮ ಇಮ್ಯುನಿಟಿ ತುಂಬ ಚೆನ್ನಾಗಿದ್ರೆ ಮಕ್ಳಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ನಾವೇ ಅವಾಗ ಫ್ರೀಕ್ವೆಂಟಾಗಿ ಹುಷಾರು ತಪ್ಪಿದ್ರೆ ಮಕ್ಳಿಗೂ ಅದೇ ರಿಪೀಟ್ ಆಗ್ತಾ ಹೋಗುತ್ತೆ. ಈ ರೀತಿ ಶಾವಿಗೆ ಉಪ್ಪಿಟ್ಟಾಗಿತ್ತು. ಅದಿತಿಗೆ ಕೊಟ್ಟಿದ ತಕ್ಷಣ ಅದಿತಿ ಸ್ವಲ್ಪ ತಿಂದು ಹ್ಯಾಪಿ ಆದರೂ ನಾವು ಹ್ಯಾಪಿ ಆಗಿದ್ವಿ. ಮಕ್ಕಳಿಗೆ ಜ್ವರದ ಎಪಿಸೋಡು ಅದೆಲ್ಲ ಆದಮೇಲೆ ಊಟ ಬಿಡೋದು ಕಾಮನ್, ಭಯ ಪಡಬೇಡಿ. ಇಟ್ಸ್ ಕಂಪ್ಲೀಟ್ಲಿ ನಾರ್ಮಲ್. ಸ್ವಲ್ಪ ದಿನದಲ್ಲೇ ಅವ್ರು ಸರಿ ಹೋಗ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ.